ಕತ್ತೆ ನನ್ನ ನಗ್ಸೋ ಜವಾಬ್ದಾರಿ ನಿಂದು. ನೀನು ಇಷ್ಟೆಲ್ಲ ರೋಪ್ ಹಾಕೋದ್ರೆ ನಂಗೆ ಮದುವೆ ಬೇಡ. ಮನು, ನಮ್ಮ ಲೈಫ್ನ ಫಾಸ್ಟ್ ಫಾರ್ವರ್ಡ್ ಮಾಡಿ ನೋಡ್ತಾ ಇದ್ದೆ. ಏನು ಕಾಣಿಸ್ತು? ನಮ್ಮ ಮದುವೆ ಆಗಿ 3 ವರ್ಷ ಆಗಿದೆ. ಒಂದು ಚಿಕ್ಕ ಪಾಪು ಬರೋಕ್ಕೆ ರೆಡಿ ಆಗ್ತಾ ಇದೆ. ನೀನೊಬ್ಳು ಫೇಮಸ್ ಸಿಂಗರ್ ಆಗಿದ್ಯಾ. ನಿನ್ನ ಸಾಂಗ್ ಇವಾಗಷ್ಟೇ ರಿಲೀಸ್ ಆಗಿ ಸೂಪರ್ ಹಿಟ್ ಆಗಿದೆ. ಅದು ಎಷ್ಟು ಕೊಡ್ತಿರೋ ಗೊತ್ತಿಲ್ಲ, ಒಪ್ಸಿ ಅಷ್ಟೇ. ಇದಕ್ಕಿಂತ ಒಳ್ಳೆ ಅವಕಾಶ ಮತ್ತೆ ಬರುತ್ತೇನೋ. ನನ್ನ ಜೊತೆ ಇವತ್ತು ನಿಂತರೆ ಜೀವನ ಪೂರ್ತಿ ನಿನಗೇನು ಬೇಕೋ ಅದು ಸಿಗುತ್ತೆ. ನನ್ನ ಕೇಳ್ದೆ ಹೆಂಗೆ ಈ ಥರ ಡಿಸಿಷನ್ ತಗೊಂಡೆ? ಇದು ಬರೀ 3-4 ತಿಂಗಳ ವಿಷಯ ಅಷ್ಟೇ. ಯಾಕೆ ಮಾಡ್ದೆ ಹಿಂಗೆ ಮನು? ನಾನು ನೋಡೋಕೆ ಯಾರೋ ಬಂದ್ರೆ ಸರ್? ಯಾರೂ ಇಲ್ಲಪ್ಪ. ನಿಮ್ಮ ಕ್ಲೈಂಟ್ ಗಮನ ಬೇರೆ ಕಡೆನೇ ಇದೆ. ಪ್ರಿಯಾ ಸರ್, ಒಂದು ನಿಮಿಷ. ಇದು ಹೆರಿಗೆ ಆಸ್ಪತ್ರೆ ಅಂತ. ಇಲ್ಲಿ ಬಂದವರು ಇನ್ನೊಂದು ಸಲ ಹುಟ್ಟಿ ಹೊರಗಡೆ ಹೋಗಬೇಕು. ಅರ್ಜೆಂಟ್ ಏನಿಲ್ಲ, ಅರ್ಥ ಆಗ್ತಾ ಹೋಗುತ್ತೆ. ಹೇಗಿದೆಯಾ ಕತ್ತೆ? ಬ್ಯಾಟ್ರಿ ಸ್ವಲ್ಪ ವೀಕ್ ಆಗಿತ್ತು, ಇವಾಗ ಚಾರ್ಜ್ ಆಯಿತು. ಕೊಟ್ಟಿರೋ ಮಾತನ್ನು ಇಬ್ಬರು ಉಳಿಸ್ಕೊಳ್ಳೋಣ. ಏನು ತೊಂದರೆ ಆಗಲ್ಲ. ನಿಮ್ಮ ಸಾಹೇಬ್ರೆ ಸತ್ತ ಮೇಲೆ ನಿನ್ನಿಂದೇನು ಉಪಯೋಗ? ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗೋಕೆ ಹುಟ್ಟಿದ್ದೀವಿ. ಹೋರಾಟ, ಈ ಪಂಜರದ ಬದುಕಿನ ಹೋರಾಟ, ಈ ಮೌನ ಹಕ್ಕಿದನು ದಿನ ಚೀರಾಟ, ಆ ನೀಲಿ ಬಾನು ಮುಟ್ಟದ ಇರಕ್ಕೆ ಕಿತ್ತ ಹಕ್ಕಿಯ ಹಾರೋ ಆಸೆ ತೀರದ. ಕೆಲವೊಂದ್ಸಲ ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ. ಅಷ್ಟು ಮಿಸ್ ಮಾಡ್ಕೋತೀನಿ ನಿನ್ನ. ನೀನು ಯಾವಾಗ ಹೊರಗೆ ಬರ್ತೀಯೋ ಈ ಜೀವನ ಕಾದಿರುತ್ತೆ ನಿಂಗೆ. ಹಾಡು ಹೇಳೋದನ್ನ ನಿಲ್ಲಿಸ್ಬಿಟ್ಟಿದ್ದಾಳೆ. ಈ ಕಾಗದ ನಿನ್ನ ತಲುಪೋಷ್ಟರಲ್ಲಿ ನಮ್ಮ ಕೊನೆ ಭೇಟಿಯಾಗಿರುತ್ತೆ. ಹಾಡ್ತಾ ಇದ್ದಾನೆ. ಕಾರ್ಮೋಡವೇ ಕಾರ್ಮೋಡವೇ ಕವಿದಿದೆ ಕ್ರೂರ ದೃಷ್ಟಿ ಸೃಷ್ಟಿಸಿ, ದಿಕ್ಕಿಲ್ಲದ ದುಃಖ ಇದು ದೂರುದಿದೆ. ಕತ್ತೆ, ಮೊನ್ನೆ ಎಂಥ ಒಳ್ಳೆ ಕನಸು ಬಿತ್ತು ಗೊತ್ತಾ? ಏನೋ ಜೋರು ಶಬ್ದ ಆಯಿತು, ಎಚ್ಚರ ಆಗೋಯ್ತು. ಎಷ್ಟು ಟ್ರೈ ಮಾಡಿದ್ರೂ ಆ ಕನಸಿಗೆ ವಾಪಸ್ ಹೋಗೋಕ್ಕಾಗಲಿಲ್ಲ. ಆ ಕನಸು ಏನು ಗೊತ್ತಾ? ಸಪ್ತ ಸಾಗರ